ಇದೆ ಮನೆ ಎಕ್ಸ್ಕ್ಯೂಸ್ ಮೀ ಸರ್ ಹೇಳಿ ಹೇಳಿ ಸರ್ ಏನಾಗಬೇಕು ಸರ್ ನನ್ನ ಹೆಸರು ರಂಜಿತ್ ಅಂತ ನನ್ನ ಫ್ರೆಂಡ್ ಅಶೋಕ್ ಇದಾರಲ್ಲ ಇಲ್ಲಿ ಮನೆ ಇದೆ ಅಂತ ಹೇಳಿದ್ರು ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ನೀವೇನ ರಂಜಿತ್ ಹೌದು ಸರ್ ಅಶೋಕ್ ಆಗ್ಲೇ ಹೇಳಿದ್ರು ನೀವು ಬರ್ತೀರಾ ಅಂತ ತಗೊಳ್ಳಿಕ್ಕಿ ಮನೆ ಆ ಕಡೆದು ಬಂದು ತೋರಿಸ್ ಪರವಾಗಿಲ್ಲ ಸರ್ ನಾವೇ ಹೋಗಿ ನೋಡ್ತೀವಿ ಸರಿ ಹೋಗಿ ನೋಡಿಸಿ ಬಾ ಇದೆ ನಾ ವಾಸ ಮಾಡೋ ಕನ್ಸಿನ ಅರಮನೆ ಹೇಗಿದೆ ತುಂಬಾ ಚೆನ್ನಾಗಿದೆ ಆದ್ರೆ ಇಷ್ಟು ದೊಡ್ಡ ಮನೆ ಬೇಕಾ ಹೌದು ಈ ರಂಜಿತ್ ಮನಸ್ಸು ದೊಡ್ಡದು ಈ ರಂಜಿತ್ ಪ್ರೀತಿ ಕೂಡ ದೊಡ್ಡದು ಅದಕ್ಕೇನೆ ನಾವು ವಾಸ ಮಾಡೋ ಮನೆ ಕೂಡ ದೊಡ್ಡದಾಗಿರ್ಬೇಕು ಅಂತ ನನ್ನ ಫ್ರೆಂಡ್ ಹತ್ರ ಹೇಳಿದ್ದೆ ಪರವಾಗಿಲ್ಲ ನನ್ನ ಟೇಸ್ಟ್ ತಕ್ಕಂಗೆ ಅವನು ಈ ಮನೆ ಹುಡುಕಿದಾನೆ ನಿನ್ನಂತ ಸುಂದರಿಗೆ ಈ ಮನೆ ಸ್ವಲ್ಪ ಡಲ್ಲೇ ಆಗೋಯ್ತು ಪರವಾಗಿಲ್ಲ ಸ್ವಲ್ಪ ದಿನ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಓಕೆ ಏ ಮತ್ತೆ ಯಾಕೆ ಇಲ್ಲೇ ನಿಂತಿದ್ಯಾ ಬಾ ಒಳಗೆ ಹೋಗಿ ನೋಡೋಣ ಮಳೆಯೇ ನನ್ನೊಳ ಸುಳಿಯೇ ಇಲ್ಲೊಳಗಡೆಯೇ ನೀ ಅವಿದಿರುವೆ ಹರಿವೆ ನೀ ಹನಿ ಸುರಿವೆ ಸತ್ತಿರದೆ ನೀ ಬೋರ್ಗರಿವೆ ಪದವಿ ಒ ಸಂಭ್ರಮವೆ ಮೌನದಲ್ಲಿ ನೀ ನಗುತ್ತಿರುವೆ ಬರಲಾನ ಬಂದ್ಬಿಡಲ ಆ ಮಾತುಗಳ ಹೇಳ್ಬಿಡಲ ಪುಟ್ಟ ಚೆಲುವೆ ಕಿನ್ನರಿಯಂತೆ ಮಾತು ಮುತ್ತು ಹೆಕ್ಕಿಕೊಂಡಂತೆ ಪುಟ್ಟ ನಗುವು ಸುಳಿ ಮಿಂಚಿನಂತೆ ದಿಟ್ಟಿ ನಿಟ್ಟು ಹೆಜ್ಜೆ ಇಟ್ಟಂತೆ ಹೊಸ ಗಾಳಿಯು ತುಳಸಿ ಇಷ್ಟ ಆಯ್ತಾ ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳು ನಾವು ಬೇರೆ ಮನೆ ನೋಡೋಣ ನನಗೇನು ನಿಮ್ಗಿಷ್ಟ ಆಗಿದ್ರೆ ಓಕೆ ಏನ್ ಈಗ ಹೇಳ್ಬಿಟ್ಟೆ ಮತ್ತಿನ್ನೇನು ನನಗಂತೂ ಅಡ್ಗೆ ಮಾಡೋದಕ್ ಬರಲ್ಲ ನೀವ್ ತಾನೇ ಅಡ್ಗೆ ಮಾಡೋದು ನಿಮ್ಮ ಕಿಚನ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಹೇಳಿ ಬೇರೆ ಮನೆ ನೋಡೋಣ ನೀನ್ ಅಡ್ಗೆ ಮಾಡದೆ ಬೇರೆ ಇನ್ನೇನ್ ಮಾಡ್ತೀಯಾ ನೀವು ರುಚಿ ರುಚಿಯಾಗಿ ಅಡುಗೆ ಮಾಡಿಟ್ಟಿದ್ದನ್ನ ಸ್ವಲ್ಪನೂ ಉಳಿಸದೆ ಚೆನ್ನಾಗಿ ತಿಂತೀನಿ ನನ್ನ ಗಂಡಂಗೆ ಇಷ್ಟು ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಹೇಗೆ ನೀವೇ ಹೇಳಿ ಅಜ್ಜಿ ಮುಂದೆ ತುಂಬಾ ಸೈಲೆಂಟ್ ಆಗಿತ್ತು ಈಗ ಒಂಟಿ ಆಗಿರುವಾಗ ಬಾಳ ಬಿಸ್ತಾ ಇದೆಯಾ ಅಜ್ಜಿ ಇಲ್ಲ ಅಂತ ಧೈರ್ಯನ ನಿನ್ಗೆ ಇಲ್ಲ ನನ್ನ ಗಂಡ ಇದ್ದಾರೆ ಅಂತ ಧೈರ್ಯ ಜೋರಾಗಿ ಹೊಟ್ಟೆ ಗೊಡಿಬೇಡಮ್ಮ ಎಷ್ಟು ದಿನ ಅಂತ ಹೋಟ್ಲಲ್ಲಿ ಊಟ ಮಾಡೋದು ಹೊಟ್ಟೆ ಹಾಳಾಗುತ್ತೆ ನೀನೇ ನನಗೆ ತುಂಬಾ ರುಚಿಯಾಗಿ ಅಡುಗೆ ಮಾಡ್ಕೊಳ್ಳೋದು ಬೇಡಮ್ಮ ಈ ಆಕ್ಟೋಪಾಸ್ ಅಮ್ಮಿಬಾ ರೇಂಜ್ಗೆ ದೋಸೆ ಹಾಕೊಟ್ರು ಪರವಾಗಿಲ್ಲ ಅಷ್ಟು ಸಾಕು ಜೀವನ ಪೂರ್ತಿ ನಾನೇ ನಿನಗೆ ಅಡುಗೆ ಮಾಡಿ ಹಾಕಕ್ಕಾಗುತ್ತಾ ಪ್ಲೀಸ್ ಚಿನ್ನಾ ಸ್ವಲ್ಪ ಯೋಚನೆ ಮಾಡು ನನಗೆ ತುಂಬ ಕೆಲಸ ಇರುತ್ತಲ್ವಾ ನನಗೂ ತುಂಬ ಕೆಲಸ ಇರುತ್ತಲ್ವಾ ಓದಬೇಕು ಒಳ್ಳೆ ಕೆಲಸಕ್ಕೆ ಹೋಗಬೇಕು ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ದೊಡ್ಡ ಮನುಷ್ಯನಾಗಿ ಮಾಡಬೇಕು ಆಮೇಲೆ ಏನಾದರೂ ಟೈಮ್ ಸಿಕ್ಕಿದ್ರೆ ನೋಡೋಣ ಹಾಗಾದ್ರೆ ನೀನ್ ಅಜ್ಜಿ ಹತ್ರ ಅಡುಗೆ ಕಲ್ತ್ಕೊಳ್ಳಿಲ್ವಾ ಹೌದು ನನ್ನ ಗಂಡ ಇಷ್ಟು ಚೆನ್ನಾಗಿ ಅಡುಗೆ ಮಾಡಬೇಕಾದ್ರೆ ನಾನ್ಯಾಕೆ ಅಡುಗೆ ಕಲ್ತ್ಕೋಬೇಕು ಏಯ್ ತುಳಸಿ ಕಾಲ ಎಂಬಂಥ ಜ್ವಾಲಿ ಹರಡಿ ಧರೆಯೆಲ್ಲ ಸುಡಲಿ ಕಾಡ ಕೊರಡೆಲ್ಲ ಸುಟ್ಟು ಹಸಿರು ಮಸಿಯಾಗಿ ಬಿಡಲಿ ಇದು ಹೊಳಪಾದ ಚಿನ್ನ ಸುಡುವ ಬಂಗಾರದ ಹೂವು ಬರಿದಾಗಿ ನೋವು ಬಾ ಅರಳಿ ಬಾ ಪುಟ್ಟ ಚೆಲುವೆ ಕಿನ್ನರಿಯಂತೆ ಮಾತು ಮುತ್ತು ಹೆಕ್ಕಿಕೊಂಡಂತೆ ಪುಟ್ಟ ನಗುವು ಸುಳಿಮಿಂಚಿನಂತೆ ಇದ್ಯಾವ ರೂಮ್ ಗೊತ್ತಾ ಇಲ್ಲೇನೆ
ಯುವರಾಜ ಮತ್ತೆ ಸಿಂಡ್ರೆಲಾ ಮಲ್ಕೊಳ್ಳೋದು ಇಲ್ಲಿರೋ ಮಂಚದ ಮೇಲೇನೆ. ಅವರಿಬ್ರು ರಾತ್ರಿ ಪೂರ್ತಿ ನಿದ್ದೆ ಮಾಡದೆ ಎಚ್ಚರವಾಗೇ ಇರ್ತಾರೆ. ಸಿಂಡ್ರೆಲಾನ ಬೇರೆ ಯಾರಾದರೂ ನಮ್ಮ ಜೊತೆ ಇರ್ತಾರಾ? ಹ್ಮ್ ಇರ್ತಾರೆ. ಅವರು ಬಂದಾಗ ನಿನ್ನ ತೋರಿಸ್ತೀನಿ. ನಾವಿಬ್ರು ಇದೇ ಮಂಚದ ಮೇಲೆ ಮಲ್ಕೋತೀವಿ. ನಾನು ನಿನಗೆ ಕವಿತೆಗಳನ್ನ ಹೇಳ್ತೀನಿ, ಜೋಗುಳ ಆಡ್ತೀನಿ, ಹಾಡಾಡ್ತೀನಿ. ನಿನ್ನನ್ನ ತುಂಬ ಪ್ರೀತಿಸ್ತೀನಿ ತುಳಸಿ. ಪದವಿ ಓ ಸಂಭ್ರಮವಿ ಮೌನದಲ್ಲಿ ನೀ ನಗುತ್ತಿರುವಿ. ಬರಲ ನೀನೆ ಬಂದ್ಬಿಡಲ, ನಾನೇಳಿ ಸಿಂಡ್ರಲ, ನಾನೇ ಯುವರಾಜ. ಜೋಡಿ ತುಂಬಾ ಮುದ್ದಾಗಿದೆ ಅಲ್ವಾ? ತುಂಬಾ ಮುದ್ದಾಗಿದೆ. ಇಬ್ರು ಒಬ್ಬರನ್ನೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ತುಂಬಾ ಹೋರಾಟ ಮಾಡಿ ಮದುವೆ ಮಾಡ್ಕೋತಾರೆ. ಇವ್ರಿಗೆ ಬೇರೆ ಯಾರೂ ಇಲ್ಲ. ಆದರೂ ನನಗೆ ನೀನು, ನಿನಗೆ ನಾನು ಅಂತ ಒಬ್ರಿಗೊಬ್ರು ಬಿಟ್ಕೊಡದೆ ಬಾಳ್ತಾರೆ. ಅವರಿಬ್ಬರಿಗೂ ಮಕ್ಕಳಿದ್ದಾರೆ ಗೊತ್ತಾ? ಹ್ಮ್ ಮುದ್ದಾದ ಮಕ್ಕಳು, ಜಾಲಿಯಾಗಿ ಆಟ ಆಡ್ತಾರೆ, ಮುದ್ದು ಮುದ್ದಾಗಿ ಜಗಳ ಮಾಡ್ತಾರೆ. ಒಬ್ಬರ ಮೇಲೆ ಒಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಇಟ್ಕೊಂಡಿದ್ದಾರೆ. ಆ ಸಿಂಡ್ರೆಲಾ ನೆನ್ಸ್ಕೊಂಡ್ರೆ ನನಗೂ ಅವಳ ತರನೇ ಬಾಳ್ಬೇಕು ಅನ್ಸುತ್ತೆ. ಆ ಸಿಂಡ್ರೆಲಾನೇ ಅಸೂಯೆ ಪಡೋ ಬಾಳ್ತೀವಿ. ನಿಮ್ಮನ್ನ ನಾನು ಮಿಸ್ ಮಾಡ್ಕೊಂಡಿದ್ರೆ ಲೈಫಲ್ಲಿ ಎಲ್ಲಾನು ಮಿಸ್ ಮಾಡ್ಕೋತಿದ್ದೆ. ನೀವು ಮನ್ಸ್ ಬಿಚ್ಚಿ ಮಾತಾಡುವಾಗ ನಂಗೆ ತುಂಬಾನೇ ಸಂಕಟ ಆಗ್ತಿತ್ತು. ಯಾಕೆ? ನನ್ನ ಮದ್ವೆ ಮಾಡಿಕೊಂಡು ನಿಮಗೆ ಯಾವ ಸಂತೋಷನೂ ಸಿಗ್ತಾ ಇಲ್ಲ ಅಂತ ಗೊತ್ತಿದ್ರು ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರಿ. ನಾವು ಹೀಗೇನೆ ಬಾಳ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಿ. ನನ್ನನ್ನು ಸುಖವಾಗಿ ನೋಡ್ಕೋಬೇಕು ಅಂತ ತುಂಬ ಕನ್ಸು ಇಟ್ಕೊಂಡಿದ್ದೀರಾ. ನಾನು ನಿಜವಾಗ್ಲೂ ತುಂಬ ಅದೃಷ್ಟವಂತೆ. ಅದಕ್ಕೆ ನಿಮಗೆ ತುಂಬ ಥ್ಯಾಂಕ್ಸ್. ಏನೋ ಗೊತ್ತಿಲ್ಲ ತುಳಸಿ, ಮನ್ಸಿಗೆ ತುಂಬಾ ನೆಮ್ಮದಿ ಅನ್ನಿಸ್ತಾ ಇದೆ. ನಾವಿಬ್ರು ಇನ್ನೂ ಒಟ್ಟಿಗೆ ಜೀವನ ಮಾಡೋದಕ್ಕೆ ಶುರು ಮಾಡಿಲ್ಲ. ಆದರೂ ತುಂಬಾ ದಿನದಿಂದ ಒಟ್ಟು ಬಾಳ್ತಾ ಇರೋ ಫೀಲಿಂಗು, ಮನಸ್ಸು ತುಂಬ ನಿರಾಳವಾಗಿದೆ. ಎಲ್ರಿಗೂ ಈ ಫೀಲಿಂಗ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನಿನ್ನನ್ನು ಗಟ್ಟಿಯಾಗಿ ಇಟ್ಕೊಂಡಿದ್ದು, ಹಾಗೆ ಮುದ್ದು ಕೊಟ್ಟಿದ್ದು, ಇದೆಲ್ಲ 100 ವರ್ಷ ಜೊತೆಲಿ ಬಾಳಿರೋ ಹಾಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದೆ. ಒಣ ಮನ್ಸ್ಗೆ ಇಷ್ಟು ಸಾಕು ರಂಜಿತ್ ಅಂತ ಅನ್ನಿಸ್ತಾ ಇದೆ. ಆದರೆ
ಹೆಂಡತಿ ಸಂತೋಷ ನೋಡ್ಬೇಕು ಅಂತ ಹೊರ ಮನ್ಸು ಹೇಳ್ತಾ ಇದೆ. ಇನ್ನು 100 ವರ್ಷ ಬಾಳ್ಬೇಕು ಅಂತ ಅನಿಸ್ತಾ ಇದೆ ತುಳಸಿ. ನಿನ್ನ ಪೂರ್ವ ಜನ್ಮದ ಪುಣ್ಯದಿಂದ ಇನ್ನು 100 ವರ್ಷ ಬಾಳ್ ತೋರ್ಸೋಣವಾ. ಐ ಲವ್ ಯು ತುಳಸಿ, ಐ ಲವ್ ಯು ತುಳಸಿ, ಪ್ಲೀಸ್ ತುಳಸಿ, ತುಳಸಿ. ಆಸೆ ನೋಡು, ಇದಕ್ಕೋಸ್ಕರನೇನಾ ಯಾರು ಇಲ್ಲದೆ ಇದ್ದಾಗ ನನ್ನ ಮನೆ ನೋಡೋದಕ್ಕೆ ಕರ್ಕೊಂಡು ಬಂದಿದ್ದು. ಏ ತುಳಸಿ, ಏ ಪ್ಲೀಸ್ ತುಳಸಿ, ತುಳಸಿ ತುಳಸಿ, ಒಂದು ನಿಮಿಷ ತುಳಸಿ, ಏ ತುಳಸಿ. ಇಷ್ಟ ಇದೆಯಾ ಇಲ್ವೋ ಅಂತ ಹೇಳದೆ ಬಂದ್ಬಿಟ್ಟೆ ತುಳಸಿ. ಯಾಕೆ ಅಳ್ತಾ ಇದೀಯಾ? ಸಾರಿ ತುಳಸಿ, ನಿನ್ ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡು. ಇಲ್ಲ, ನಾನೇ ನಿಮ್ಮ ಹತ್ರ ಸಾರಿ ಕೇಳಬೇಕು. ನೀವೆಷ್ಟೆಲ್ಲ ಕನ್ಸು ಕಟ್ಕೊಂಡಿದ್ದೀರ, ಸಂತೋಷವಾಗಿ ಬಾಳ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರ, ನಾನೆಲ್ಲದಕ್ಕೂ ಮೋಸ ಮಾಡಿಬಿಟ್ಟೆ. ನನ್ನಿಂದ ನಿಮಗೆ ಬರೀ ತೊಂದ್ರೆನೆ. ಇಲ್ಲಿ ನೋಡು ತುಳಸಿ, ಪ್ರೀತಿ ಮದುವೆ ಮಾಡ್ಕೊಂಡವ್ರಿಗೆ ಇದೆಲ್ಲ ಸಹಜನೇ. ನೀನ್ಯಾಕೆ ಇದನ್ನೆಲ್ಲ ತೊಂದ್ರೆ ಅಂತ ಅನ್ಕೋತೀಯ? ಇಷ್ಟಕ್ಕೆಲ್ಲ ಅಳ್ತಾರ? ಇನ್ಮೇಲೆ ನಾವಿಬ್ರು ಸಂತೋಷವಾಗಿ ನೆಮ್ಮದಿಯಿಂದ ಬಾಳ್ತೀವಿ. ಕಣ್ಣೋರ್ಸ್ಕೋ ತುಳಸಿ. ಇನ್ಮೇಲೆ ನನಗೆ ಒಂಟಿಯಾಗಲ್ಲಿರೋದಕ್ಕಾಗಲ್ಲ, ನಮ್ಗೆ ಈ ಮನೆನೇ ಸಾಕು, ಇಲ್ಲೇ ಇರೋಣ. ನಿಮ್ಮನ್ನ ಖುಷಿಯಾಗಿ ನೋಡ್ಕೊಳ್ಳೋದೇ ನನ್ನ ಜವಾಬ್ದಾರಿ. ತುಂಬಾ ಸಂತೋಷ ನಮ್ಮ, ಆದ್ರೆ ಅದಕ್ಕೆ ಓನರ್ ಒಪ್ಕೋಬೇಕಲ್ಲ. ನಾವು ಸಂತೋಷವಾಗಿರ್ತೀವಿ ಅಂದ್ರೆ ಯಾಕದಕ್ಕೆ ಓನರ್ ಒಪ್ಪೋದಿಲ್ಲ? ಹೌದು, ಅಡ್ವಾನ್ಸ್ ಕೊಡದೇ ಇದ್ರೆ ಅವ್ರ ಕೋಪ ಬರೋದಿಲ್ವಾ? ಒಂದ್ ಒಳ್ಳೆ ದಿನ ನೋಡ್ಕೊಂಡ್ಬಂದು ಅವ್ರಿಗೆ ಅಡ್ವಾನ್ಸ್ ಕೊಡೋಣ, ಆಮೇಲೆ ನಾವ್ ಇಬ್ರು ಇಲ್ಲಿಗೆ ಶಿಫ್ಟ್ ಆಗೋಣ, ಏನಂತೀಯ? ತುಳಸಿ ಬಾ, ಹೋಗೋಣ. ನಾನ್ ಬರಲ್ಲ. ನೀವು ಓನರ್ಗೆ ಅಡ್ವಾನ್ಸ್ ಆದ್ರೂ ಕೊಡಿ, ಏನಾದ್ರೂ ಮಾಡಿ, ನಾನಂತೂ ಬರಲ್ಲ. ಅಯ್ಯೋ, ಏನಮ್ಮ ನೀನು, ಹೊಸ ಮನೆಗಾಗಿಲ್ಲ, ಬರೋದಕ್ಕೆ ಆಗೋದಿಲ್ವಲ್ಲ, ಅದಕ್ಕೆ ಒಂದ್ ಒಳ್ಳೆ ದಿನ ನೋಡ್ಬೇಕು, ಹಾಲು ಕುಸ್ಬೇಕು, ಆಮೇಲೆ ಬರ್ಬೇಕು. ನನ್ ಮುದ್ದು ಅಲ್ವಾ ನೀನು? ಬಾ, ನೀನು ಅಂಗಡಿ ಕರ್ಕೊಂಡೋಗಿ ನೀನ್ ಏನ್ ಕೇಳ್ತೀಯ ಅದನ್ನೆಲ್ಲ ಕೊಡಿಸ್ತೀನಿ. ಏನ್ ಕೊಡಿಸ್ತೀರಾ? ನಿನ್ಗೇನ್ ಬೇಕು ಕೇಳು, ಎಲ್ಲಾನು ಕೊಡಿಸ್ತೀನಿ. ಅದೇ, ಏನ್ ಕೊಡಿಸ್ತೀರಾ ಅಂತ? ನಿನ್ಗೋಸ್ಕರ ನನ್ ಪ್ರಾಣನೇ ಕೊಡ್ತೀನಿ ತುಳಸಿ. ಸುಮ್ನೆ ಹುಚ್ಚುಚ್ಚಾಗಿ ಮಾತಾಡ್ಬೇಡಿ. ಪ್ರೀತಿ ಮಾಡೋ ಎಲ್ಲಾ ಹುಡುಗರು ಹೇಳೋದು ಇದನ್ನೇ, ನಿಮ್ ಹೆಂಡತಿಗೋಸ್ಕರ ನೀವ್ ಏನ್ ಕೊಡಿಸ್ತೀರಾ ಅಂತ ಹೇಳಿ. ಸ್ನೇಹ ಕೊಡಿಸ್ತೀನಿ, ಪ್ರೀತಿ ಕೊಡಿಸ್ತೀನಿ, ಆನಂದ ಕೊಡಿಸ್ತೀನಿ, ಸಂತೋಷ ಕೊಡಿಸ್ತೀನಿ, ನಿನ್ಗೋಸ್ಕರ ಎಲ್ಲಾನು ಕೊಡಿಸ್ತೀನಿ ತುಳಸಿ. ನಿಜವಾಗ್ಲು? ನಿಜವಾಗ್ಲು. ಇದೆಲ್ಲ ಯಾವ ಅಂಗಡಿಲಿ ಸಿಗುತ್ತೋ ಅಲ್ಲೇ ಹೋಗಿ ತಗೋ ಬರ್ತೀನಿ, ಬಾ ಹೋಗೋಣ. ಏ ತುಳಸಿ, ಆಗ್ಲೇ ಹೊಡಿಯೋದಕ್ಕೆ ಶುರು ಮಾಡ್ಬಿಟ್ಟ, ಬಾ ಹೋಗೋಣ. ಹುಡುಗಿ ಜೊತೆ ನಾನು ಹೆಂಗಾರು ಬರ್ತೀನಿ, ನೀನು ಸರಿಯಾಗಿ ನೋಡ್ಕೊಂಡ್ ಬರ್ಬೇಕು. ಏನ್ ಮಾತ್ರ ಬಂದ್ರೆ ಹೊಡಿಯಕ್ಕೆ ಬರ್ತಾ ಇದ್ದೀನಿ, ದೊಡ್ಡ ನೋಡಿನ ನೀನ್ ಸುಮ್ಮನಿರು ತುಳಸಿ. ಮತ್ತೆ ಬಂದಿದ್ದು ಅಲ್ಲೇ ಜಾಸ್ತಿ ಮಾತಾಡ್ತಾ ಇದ್ದಾನೆ, ಸುಮ್ಮನೆ ಹೋಗ್ತಾ ಇರೋ.
ಸುಮ್ಮನೆ ತೋರಿಸಿ.